ನೋಡ್ರಿ, ಇದು ನಾನು ಶೂಟ್ ಮಾಡಕತ್ತೀನಿ Insta360 X3 ಅದಕ್ಕಿದು DJI ಮೈಕ್ ಮಿನಿ ಕನೆಕ್ಟ್ ಆಗೈತಿ ಬ್ಲೂಟೂತ್ ಇಂದ. ನೋಡ್ರಿ, ಬ್ಲೂ ಕಲರ್ ಲೈಟ್ ಬಂದೈತೆ ಅಂದ್ರೆ ಬ್ಲೂಟೂತ್ ಇಂದ ಕನೆಕ್ಟ್ ಆಗೈತಿ. ಮತ್ತು ಆಮೇಲೆ ಇಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಐತಿ. ನೋಡ್ರಿ ಆಡಿಯೋ ಹೆಂಗೆ ಬರತೈತಿ ಈಗ. ಓಕೆ, ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಲಾಗೈತಿ. ಈಗ ನೋಡ್ರಿ ಆಡಿಯೋ ಹೆಂಗೈತಿ. ಜಸ್ಟ್ ಪವರ್ ಬಟನ್ ಒನ್ ಟ್ಯಾಪ್ ಮಾಡಿದ್ರೆ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗ್ತೈತಿ. ಮತ್ತು ಇಲ್ಲಿ ಯೆಲ್ಲೋ ಕಲರ್ ಲೈಟ್ ಬರ್ತೈತಿ. ಅವಾಗ ನಮ್ಗೆ ಅನಿಸ್ತೈತಿ ಇದು ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗೈತಿ ಈ ಮೈಕ್ ಮಿನಿನಾಗ.